ಮೊನ್ನೆ ರಾತ್ರಿ ಏನು ನಾವು ಅಂಬರೀಷ್ ಮನೆ ಕಟ್ಕೊಂಡಿದ್ದೀವಿ, ಅದು ನಮಗೆ ಮಾತ್ರ ಅಲ್ಲ ಇಡೀ ದೇಶಕ್ಕೆ ಲಾಸ್ ಆಗಿದೆ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಅಂಬರೀಷ್ ಮನೆ ವ್ಯಕ್ತಿತ್ವ ಹೇಗಂದರೆ ಒಬ್ಬ ಸೂಪರ್ ಸ್ಟಾರ್ ಅನ್ಬೋದು, ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಅನ್ಬೋದು, ಅದಕ್ಕಿಂತ ಹೆಚ್ಚು ಒಬ್ಬ ಒಳ್ಳೆ ಮನುಷ್ಯ ಅನ್ನೋ ಕೇಳ ಇಷ್ಟಪಡ್ತೀನಿ. ಯಾಕಂದರೆ ಅಂಥ ವ್ಯಕ್ತಿತ್ವ ಯಾರೇ ಹೋದರೂ ಸರಿಸಮಾನವಾಗಿ, ಈ ಚಿಕ್ಕವ್ರು ಚಿಕ್ಕ ಆರ್ಟಿಸ್ಟ್ ದೊಡ್ಡ ಆರ್ಟಿಸ್ಟ್ ಅಂತ ಭೇದ ಭಾವ ಮಾಡ್ತಿರಲ್ಲ, ಎಲ್ಲರೂ ಸರಿಸಮಾನವಾಗಿ ಒಂದು ಮಾತಾಡ್ತಾರೆ. ಅವ್ರು ಇವತ್ತು ಅವ್ರನ್ನ ಈ ರೀತಿ ನೋಡೋಕ್ಕೆ, ಯಾಕಂದರೆ ಯಾವಾಗಲೂ ರಫ್ ಆ್ಯಂಡ್ ಟಫ್ ಆಗಿರೋರು, ಆ ವ್ಯಕ್ತಿನ ಈ ರೀತಿ ನೋಡೋಕ್ಕೆ ಭಾಳ ನೋವಾಗುತ್ತೆ. ಆದರೂ ಎಲ್ರಿಗೂ ಬರುತ್ತೆ, ನೆಕ್ಸ್ಟ್ ನಮಗೆ ಬರುತ್ತೆ, ಇನ್ನೆಲ್ಲರಿಗೂ ಬರುತ್ತೆ. ಆದರೆ ನಮ್ಮನ್ನು ನಮ್ಮ ಜೊತೆ ಕ್ಲೋಸ್ ಆಗಿರೋರು ಅಲ್ಲಿ ಹೋದ್ರೆ ಎಷ್ಟು ಒಂದು ನಾವು ನೋವು ಪಡ್ತೀವಿ. ಅದಕ್ಕೆ ನಾವೇನು ಮಾಡಬೇಕಾದ್ರೆ ಅವರಿಲ್ಲ ಅಂತ ನಾವು ಅನ್ಕೋಬೇಡ. ಓಕೆ, ದೇಹ ಹೋಗಿರ್ಬೋದು, ಆದ್ರೂ ಅವರ ಒಂದು ಏನು ನಾವು ಅವ್ರ ಒಂದು ಒಳ್ಳೆತನ ಕಳೆದಿದ್ದೀವಿ ಅದನ್ನು ನಾವು ಯಾವಾಗಲೂ ನೆನಪಿಸ್ತಾ ಇರಬೇಕು. ಯಾಕೆ ನಾವು ಹೋಗಿದ್ದಾರೆ ನಮ್ಮಿಂದ ಅಂತ ಹೇಳಬೇಕು, ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಯಾವತ್ತು ಅಂತ ಆ ನೆನಪಲ್ಲೇ ಬಾಳೋದು ಉತ್ತಮ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಕೇಳ್ಕೊಂಡು ಇಷ್ಟನೇ. ಯಾಕಂದರೆ ಅವರೆಲ್ಲ ಅನ್ಕೋಬೋದು ಅಂಬರೀಷ್ ಮಾಮ ಹೊರಟೋದು, ಅಂಬರೀಷ್ ನಾವು ಹೊರಟೋದು ಅಂತ. ಇಲ್ಲ, ಅಂಬರೀಷ್ ಮಾಮ ಇದ್ದಾರೆ, ಅವರ ನೆನಪಿರಬೇಕು. ಅವರ ಒಂದು ಒಳ್ಳೆತನ ನಾವೇನು ಬಿಟ್ಟೋಗಿದ್ದಾರೆ ಅದನ್ನು ನಾವು ನೆನೆಸ್ಕೊತಾ ಇರಬೇಕು, ಅದನ್ನು ನಾವು ಜೀವನ ಕಾಲ ಕಳೀತಾ ಇರಬೇಕು. ಬಟ್ ಅವ್ರ ನೆನಪು ಯಾವತ್ತೂ ಇಟ್ಕೋಬೇಕು. ಯಾಕಂದರೆ ಅವ್ರು ಹೊರಟೋದ್ರು ಅಂತ ನಾವು ದೂರ ಮಾಡಬಾರ್ದು ಅವ್ರನ್ನ. ಅವ್ರು ಎಲ್ಲೂ ಹೋಗಿಲ್ಲ, ನಮ್ಮಲ್ಲೇ ಇದ್ದಾರೆ, ನಮ್ಮ ನೆನಪಲ್ಲಿದ್ದಾರೆ, ನಮ್ಮ ಮನಸ್ಸಲ್ಲಿದ್ದಾರೆ. ಯಾವತ್ತೂ ಅದನ್ನು ಉಳಿಸ್ಕೊಂಡು ಹೋಗ್ತೀವಿ. ಅವ್ರು ಹಾಕೊಂಡಿದ್ದ ದಾರಿ ನಮಗೆ ಅಪ್ಪಾಜಿ ವಿಷ್ಣುವರ್ಧನವ್ರಲ್ಲ ಎಂದು, ಅದೇ ರೀತಿ ಅಂಬರೀಷ್ ಮಾಮ ನಮ್ಗೆ ಇನ್ನೊಬ್ಬರು ತಂದೆ ಅಂತ ಹೇಳಿದ್ರು. ನಾನು ಯಾವತ್ತೂ ಅವ್ರು ಅದು ಗೌರವ ಕೊಡ್ತಾ ಇದ್ದೆ. ಯಾಕಂದರೆ ಅವರು ನಮ್ಮ ಜೊತೆ ಇದ್ದಾಗ ಒಡನಾಟ ಅಪ್ಪಾಜಿ ಜೊತೆಗೆ, ಅಥವಾ ನಮ್ಮ ಫ್ಯಾಮಿಲಿ ಜೊತೆ ಒಡನಾಟ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ಯಾವತ್ತೂ ನಮ್ಮ ಮನಸ್ಸಲ್ಲಿ ಇರ್ತಾರೆ. ತುಂಬ ಬೇಜಾರಾಗುತ್ತೆ ನಾವು ಅವ್ರ ಬಗ್ಗೆ ಈ ರೀತಿ ಮಾತಾಡೋಕ್ಕೆ. ಅವ್ರ ಆತ್ಮ ಶಾಂತಿ ಸಿಗಲಿ. ಆಮೇಲೆ ನಮ್ಮ ಕುಟುಂಬ ಥರ ಸುಮಲತಾ ಮಾಡಿದ್ದಾರೆ, ಅವ್ರ ಮಗ ಅಭಿಷೇಕ್ ಇದೆ, ನಾವೆಲ್ಲರೂ ಜೊತೇಲಿ ಇರ್ತೀವಿ, ಯಾವಾಗಲೂ ಅವ್ರ ಜೊತೇಲಿ ಇರ್ತೀವಿ. ಯಾಕಂದರೆ ಇಡೀ ಇಂಡಸ್ಟ್ರಿ ಎಲ್ಲ, ಇಡೀ ಕರ್ನಾಟಕ ಜನತೆ ಇರುತ್ತೆ, ನಾವು ಅವ್ರ ಜೊತೇಲಿ ಸ್ಟ್ರಾಂಗಾಗಿ ಇರ್ತೀವಿ ಅಂತ ಹೇಳಿ ಬಯಸ್ತೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.